ಒಂದು ಬಾರಿ ದೇವಸ್ಥಾನದ ಮೆಟ್ಟಿಲಿನ ಕಲ್ಲು ದೇವರ ವಿಗ್ರಹಕ್ಕೆ ಕೇಳತಂತೆ ಹೇ ಕಲ್ಲೆ ನನ್ನ ಹತ್ರ ಸ್ವಲ್ಪ ಮಾತಾಡ್ತೀಯ ಅದಕ್ಕೆ ವಿಗ್ರಹ ಓಹೋ ಅದಕ್ಕೇನಂತೆ ಮಾತಾಡು ಅಂತಂತೆ ಆಗ ಆ ಮೆಟ್ಟಿಲಿನ ಕಲ್ಲು ಹೇಳತಂತೆ ನಾನು ಮತ್ತು ನೀನು ಒಂದೇ ಕಲ್ಲಿನ ಕ್ವಾರಿಯಲ್ಲಿ ಇದ್ವಿ ನಮ್ಮನ್ನ ಪೀಸ್ ಮಾಡಿದ ಮಷಿನ್ ಕೂಡ ಒಂದೇ ನಮ್ಮನ್ನ ಒಂದೇ ಟ್ರಕ್ ನಲ್ಲಿ ಸಾಗಾಣಿಕೆ ಮಾಡಿದ್ರು ನೀನು ಎಷ್ಟು ಚೆನ್ನಾಗಿದ್ದೀಯೋ ನಾನು ನೋಡಲು ಅಷ್ಟೇ ಚೆನ್ನಾಗಿದ್ದೆ ನಮ್ಮನ್ನ ಒಂದೇ ದೇವಸ್ಥಾನಕ್ಕೆ ಅಂತಾನೆ ಪೀಸ್ ಪೀಸ್ ಮಾಡಿ ಕರೆದುಕೊಂಡು ಬಂದ್ರು ಇಬ್ಬರನ್ನ ಒಬ್ಬನೇ ಶಿಲ್ಪಿ ಕೆತ್ತನೆ ಮಾಡೋಕೆ ಶುರು ಮಾಡಿದ್ದ ಆದರೂ ಯಾಕೆ ದಿನನಿತ್ಯ ಜನ ನನ್ನ ತುಳಿದುಕೊಂಡು ನನ್ನ ಮೇಲೆ ಚಪ್ಪಲಿ ಬಿಟ್ಟು ಕಸವನ್ನೆಲ್ಲ ನನ್ನ ಮೇಲೆ ಹಾಕಿ ಮುಂದೆ ಹೋಗ್ತಾರೆ ಆದರೆ ನಿನಗೆ ಮಾತ್ರ ಪ್ರತಿನಿತ್ಯ ನದಿಯಿಂದ ನೀರು ತಂದು ನಿನ್ನನ್ನ ತೊಳೆದು ನಿನಗೆ ಅರಿಶಿಣ ಕುಂಕುಮವನ್ನ ಏರಿಸಿ ಹೂವಿನ ಹಾರವನ್ನ ಹಾಕ್ತಾರೆ ಯಾಕೆ ಈ ಜನ ನಮ್ಮಿಬ್ಬರ ಮಧ್ಯೆ ಇಷ್ಟು ಭೇದ ಭಾವವನ್ನ ಮಾಡ್ತಾರೆ ನಾನು ಏನು ಪಾಪ ಮಾಡಿದ್ದೀನಿ ಅಂತ ಆ ಕಲ್ಲು ಬೇಜಾರಿನಿಂದ ದೇವರ ವಿಗ್ರಹವನ್ನ ಕೇಳ್ತು ಅದಕ್ಕೆ ದೇವರ ವಿಗ್ರಹ ನಗುತ್ತಾ ಹೇಳ್ತು ಹೇ ಕಲ್ಲೆ ನಿನಗೆ ನೆನಪಿದ್ಯಾ ನಮ್ಮಿಬ್ಬರನ್ನ ಆ ಕ್ವಾರಿಯಿಂದ ಒಂದೇ ಜಾಗಕ್ಕೆ ಕರೆದುಕೊಂಡು ಬಂದ್ರು ಒಬ್ಬನೇ ಶಿಲ್ಪಿ ನಮ್ಮಿಬ್ಬರ ಕೆತ್ತನೆಯನ್ನ ಶುರು ಮಾಡಿದ್ದ ಆ ಶಿಲ್ಪಿ ತನ್ನ ಹರಿತವಾದ ಆಯುಧಗಳಿಂದ ನಮ್ಮನ್ನ ಪ್ರತಿದಿನ ಹೊಡಿತಿದ್ದ ಮೊದಮೊದಲು ಅದು ತುಂಬಾ ನೋವಾಗ್ತಿತ್ತು ಅದನ್ನ ನಾವಿಬ್ಬರೂ ತಡ್ಕೊಂಡ್ವಿ ಆದರೆ ಸ್ವಲ್ಪ ದಿನ ಆದಮೇಲೆ ಆ ಶಿಲ್ಪಿ ತನ್ನ ಇನ್ನೂ ಬಲಿಷ್ಠವಾದ ಆಯುಧಗಳಿಂದ ನಮ್ಮನ್ನ ಹೊಡೆಯೋಕೆ ಕೆತ್ತೋಕೆ ಶುರು ಮಾಡಿದ್ದ ಆಗ ತಕ್ಷಣ ನೀನು ಅಯ್ಯೋ ನೋವು ನೋವು ಅಂತ ಜೋರಾಗಿ ಕೂಗೋಕೆ ಶುರು ಮಾಡಿದ್ದೆ ನನ್ನಿಂದ ಈ ಏಟುಗಳನ್ನ ತಿನ್ನಲು ಸಾಧ್ಯವಿಲ್ಲ ಅಂತ ಕಿರ್ಚಾಡೋಕೆ ಪ್ರಾರಂಭ ಮಾಡಿದೆ ನನ್ನನ್ನು ದಯಮಾಡಿ ಬಿಟ್ಟುಬಿಡಿ ಅಂತ ಅಂಗಲಾಚಿದೆ ಆ ಶಿಲ್ಪಿಯನ್ನೇ ಸಿಟ್ಟಿನಿಂದ ಬಯ್ಯೋಕೆ ಶುರು ಮಾಡಿದೆ ಅದಕ್ಕೆ ಆ ಶಿಲ್ಪಿ ನಿನಗೆ ಜಾಸ್ತಿ ನೋವನ್ನ ಕೊಡಬಾರದು ಅಂತ ನಿರ್ಧಾರ ಮಾಡಿ ನಿನ್ನನ್ನ ಈ ದೇವಸ್ಥಾನದ ಮೆಟ್ಟಿಲಾಗಿ ರೂಪಿಸಿದ ಇಂದು ನಿನ್ನನ್ನು ಎಲ್ಲರೂ ಅದಕ್ಕೋಸ್ಕರನೇ ತುಳಿದುಕೊಂಡು ಓಡಾಡ್ತಿದ್ದಾರೆ ಆದರೆ ಅವತ್ತು ಅದೇ ಆಯುಧಗಳಿಂದ ನಿನ್ನನ್ನು ಹೊಡೆದ ಆಯುಧಗಳಿಂದಲೇ ಆ ಶಿಲ್ಪಿ ನನ್ನನ್ನ ಕೆತ್ತಲು ಶುರು ಮಾಡಿದಾಗ ಎಷ್ಟೇ ನೋವಾದರೂ ಏನೂ ಕೊಂಕನ್ನ ನಾನು ತೆಗಿಲಿಲ್ಲ ಆ ಶಿಲ್ಪಿಗೆ ಏನೂ ಅನ್ನಲಿಲ್ಲ ಅವನು ಎಷ್ಟೇ ನೋವು ಕೊಟ್ಟರೂ ಅದನ್ನು ನುಂಗಿಕೊಂಡು ಎಲ್ಲವನ್ನ ಸಹಿಸಿಕೊಂಡೆ ಆ ಶಿಲ್ಪಿಗೆ ಸಂಪೂರ್ಣವಾಗಿ ಸಹಕರಿಸಿದೆ ಸ್ವಲ್ಪ ದಿನಕ್ಕೆ ನನ್ನನ್ನು ಆ ಶಿಲ್ಪಿ ದೇವರ ವಿಗ್ರಹವನ್ನಾಗಿ ರೆಡಿ ಮಾಡಿದ ಅವತ್ತು ನಾನು ಪಟ್ಟ ಕಷ್ಟದ ಫಲವಾಗಿ ಇವತ್ತು ಎಲ್ಲರೂ ಬಂದು ನನಗೆ ಹೂವೇರಿಸ್ತಾರೆ ಕೈ ಮುಗಿತಾರೆ ನೀನೇನಾದರೂ ಅವತ್ತು ಆ ಶಿಲ್ಪಿ ಕೊಡೋ ನೋವನ್ನು ತಡ್ಕೊಂಡಿದ್ರೆ ನಿನಗೂ ಇದೇ ರೀತಿ ಗೌರವ ಸಿಗ್ತಾ ಇತ್ತು ಆದರೆ ನೀನು ಆ ನೋವನ್ನು ಸಹಿಸಿಕೊಳ್ಳಲಾಗದೆ ಕ್ಷಣಿಕ ಸುಖಕ್ಕೋಸ್ಕರ ಆ ಗೌರವವನ್ನು ಕಳೆದುಕೊಂಡ್ಬಿಟ್ಟೆ ಅಂತು ಸ್ನೇಹಿತರೆ ನಾವೆಲ್ಲರೂ ಎಷ್ಟೋ ಬಾರಿ ಇದೇ ತಪ್ಪನ್ನೇ ಮಾಡಿಬಿಡ್ತೀವಿ ಗೆಲ್ಲೋ ದಾರಿಯಲ್ಲೇ ಇರ್ತೀವಿ ಗೆಲ್ಲೋಕ್ಕಿಂತ ಮುಂಚೆನೇ ಸುಸ್ತಾಗಿ ಬಿಟ್ಟಿರ್ತೀವಿ ಗುರಿ ತಲುಪೋ ಮುಂಚೆನೇ ನಾವು ನಡೆದು ಬಂದ ದಾರಿಯನ್ನು ಬಿಟ್ಟು ಬೇರೆ ದಾರಿಗೆ ಶಿಫ್ಟ್ ಆಗಿಬಿಡ್ತೀವಿ ಆದರೆ ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು ನಮ್ಮ ಎಬಿಲಿಟಿಯನ್ನು ನಮ್ಮ ತಾಕತ್ತನ್ನು ನಮಗಿಂತ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಯಾರಿಂದನೂ ಸಾಧ್ಯವಿಲ್ಲ ಕೆಲವರು ಜೀವನದಲ್ಲಿ ಸೋಲೋಕೆ ಅಂತಲೇ ಹುಟ್ಟಿರ್ತಾರೆ ಈಸಿಯಾಗಿ ಸೋಲನ್ನು ಒಪ್ಕೊಳ್ತಾ ಇರ್ತಾರೆ ಅವ್ರ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ ಆದರೆ ನಾನು ಮಾತಾಡ್ತಾ ಇರೋದು ನಿಮ್ಮ ಬಗ್ಗೆ ಗೆಲ್ಲುವವರ ಬಗ್ಗೆ ಜೀವನದಲ್ಲಿ ಗೆಲ್ಲಲೇಬೇಕಾದವರ ಬಗ್ಗೆ ನಿಮಗೆ ನಿಮ್ಮದೇ ಆದಂತಹ ರಿಕ್ವೈರ್ಮೆಂಟ್ ಇದೆ ರೆಸ್ಪಾನ್ಸಿಬಿಲಿಟಿ ಇದೆ ನೀವು ಗೆಲ್ಲಲೇಬೇಕು ಒಂದು ಬಾರಿ ನೀವು ಹೋಗ್ತಾ ಇರೋ ದಾರಿ ನಿಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತೆ ನಿಮ್ಮನ್ನು ಯಾವ ಮಟ್ಟಕ್ಕೆ ಬೆಳೆಸೋ ಶಕ್ತಿ ಆ ದಾರಿಗಿದೆ ಅನ್ನೋದನ್ನು ನೋಡಿಕೊಳ್ಳಿ ನಾನು ಹೋಗ್ತಾ ಇರೋ ದಾರಿ ನನ್ನನ್ನು ತುಂಬ ಎತ್ತರಕ್ಕೆ ಕರೆದುಕೊಂಡು ಹೋಗುತ್ತೆ ಅಂತ ನಿಮಗೇನಾದರೂ ಒಂದು ಬಾರಿ ಅನಿಸ್ಬಿಟ್ರೆ ಮುಗೀತು ಆ ದಾರಿಯಲ್ಲಿ ಎಷ್ಟೇ ಮುಳ್ಳು ಬರಲಿ ಎಷ್ಟೇ ಕಲ್ಲು ಸಿಗಲಿ ಆ ದಾರಿಯನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬರಬೇಡಿ ಅದು ಎಷ್ಟೇ ಕಷ್ಟ ಆದರೂ ಆ ದಾರಿಯಲ್ಲಿ ನಡೆದು ನಿಮ್ಮ ಗುರಿಯನ್ನು ತಲುಪ್ಕೊಂಡ್ಬಿಡಿ ಆಯಾಸ ಆದಾಗ ಸ್ವಲ್ಪ ನಿಂತ್ಕೊಂಡ್ರೂ ಪರವಾಗಿಲ್ಲ ಯಾವುದೇ ಕಾರಣಕ್ಕೂ ನಿಮ್ಮ ದಾರಿಯನ್ನು ಬಿಟ್ಟು ಮಾತ್ರ ಹೊರಗೆ ಬರಬೇಡಿ ಇಫ್ ಯು ಆರ್ ನಾಟ್ ಸ್ಟ್ರಗ್ಲಿಂಗ್ ಯು ಆರ್ ನಾಟ್ ಗ್ರೋಯಿಂಗ್ ಅನ್ನೋ ಮಾತಿನಂತೆ ಇವತ್ತು ಎಷ್ಟೇ ಕಷ್ಟ ಆದರೂ ಕೂಡ ಮುಂದೆ ನಿಮಗೆ ಯಶಸ್ಸು ಸಿಕ್ಕೇ ಸಿಗತ್ತೆ